Kota Srinivas Poojary. Sabapathivare, Chukki Gurutina Prashna Sankhya 841 Mannaya Pravasodyama Mattu Samsadiya Avaru Sthiri Kelidare. Tamge Sanmanya Adhyakshare, Hiriya Sadasyarada Srinivas Poojary Avaru Kelirtakkanta Prashnege Uttaravannu Mandisiddeve. ಮಾನ್ಯ ಸಚಿವರು ಸುದೀರ್ಘವಾದಂತಹ ಉತ್ತರವನ್ನು ಕೊಟ್ಟಿದ್ದಾರೆ. ನಾನಿಲ್ಲಿ ಉಲ್ಲೇಖ ಮಾಡೋದೇನೆಂದ್ರೆ, ಬೀಚ್ ಟೂರಿಸಂ ಅಂತ ಇದೆ ನಮ್ಮ ಕಡೆ. ನಿಮ್ಮ ಉತ್ತರದ ಕ್ರಮಾಂಕ 39ರಲ್ಲಿ ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಮರವಂತೆ ಕಡಲು ತೀರದಲ್ಲಿ ಸುಮಾರು 995 ಲಕ್ಷ ಬಿಡುಗಡೆ ಆಗಿದೆ. 995 ಲಕ್ಷ ಮಂಜೂರಾಗಿದೆ ಮತ್ತು 250 ಲಕ್ಷ ಬಿಡುಗಡೆ ಆಗಿದೆ. ಕಾಮಗಾರಿಯನ್ನು ಪ್ರಾರಂಭ ಮಾಡಿಲ್ಲ. ಅದು ಮರವಂತೆ ಬೀಚ್ ಆಗಿದ್ರೆ ಒಂದು ಕಡೆ ಸಮುದ್ರ ಬರುತ್ತೆ, ಮತ್ತೊಂದು ಕಡೆ ನದಿ ಬರುತ್ತೆ, ಮಧ್ಯದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಹಾದೋಗುತ್ತೆ. ಬಹುಶಃ ಪ್ರಪಂಚದಲ್ಲೇ ಒಂದು ಅಪರೂಪದ ಸ್ಥಳಗಳಲ್ಲಿ ಪ್ರವಾಸೋದ್ಯಮ ಇದು ಅನ್ನೋ ಕಾರಣಕ್ಕೆ ಮೊದಲು 995 ಲಕ್ಷ ಬಿಡುಗಡೆ ಆಗಿತ್ತು, ಮಂಜೂರಾಗಿತ್ತು, 250 ಲಕ್ಷ ಬಿಡುಗಡೆ ಆಗಿದೆ. ಕಾಮಗಾರಿಯನ್ನು ಕೂಡಲೇ ಪ್ರಾರಂಭಿಸಬೇಕು ಮತ್ತು ತಾವೊಂದು ಸತ್ಯ ಅದನ್ನು ನೋಡಬೇಕು ಅಂತೇಳಿ ನನ್ನ ವಿನಂತಿ. ಯಾಕಂದ್ರೆ ಆ ಪ್ರದೇಶ ಬಹಳ ಅತ್ಯುತ್ತಮ ಪ್ರದೇಶ ಮತ್ತು ಪ್ರವಾಸೋದ್ಯಮ ಕೇಳಿಸ್ತೀನಿ ಸರ್. ಆದ್ರಿಂದ ಒಂದು ಸತ್ಯ ತಾವು ನೋಡಬೇಕು ಅಂತೇಳಿ ನನ್ನ ವಿನಂತಿ. ಇನ್ನೊಂದು, ಈ ಉಳ್ಳಾಲದಿಂದ ಪ್ರಾರಂಭವಾಗಿ ಕಾರವಾರದವರೆಗೆ 320 ಕಿಲೋಮೀಟರ್ ಕಡಲ ಕಿನಾರೆ ಬರುತ್ತೆ. ಅಲ್ಲಿ ಪ್ರವಾಸೋದ್ಯಮಕ್ಕೆ ವಿಫಲವಾದಂತಹ ಅವಕಾಶ ಇರುವುದರಿಂದಾಗಿ ಈ CRZ 500 ಮೀಟರ್ನ ನಿಯಮವನ್ನು 200 ಮೀಟರ್ ಇಳಿಸಿ ಸ್ಥಳೀಯ ಪ್ರಾಧಿಕಾರಕ್ಕೆ ಅನುಮತಿ ಕೊಡಲಿಕ್ಕೆ, ಯಾವುದಾದ್ರೂ ಒಂದು ಪ್ರವಾಸೋದ್ಯಮವಾದಂತಹ ವ್ಯವಸ್ಥೆ ಮಾಡುವುದಾದ್ರೆ 200 ಮೀಟರ್ ಸೀಮಿತಗೊಳಿಸಿ ಸ್ಥಳೀಯ ಪ್ರಾಧಿಕಾರದವರು ಅನುಮತಿ ಕೊಡಬಹುದು ಅಂತ ಹೇಳಿ ಹೊಸ ನಿಯಮ ಬಂದಿದೆ. ಅದರ ಅನುಷ್ಠಾನ ಆದರೆ ನಿಯಮ ಇದೆ. ಈಗ ಕೆಲವು ಕಡೆ ಅನುಷ್ಠಾನ ಮಾಡ್ತಾ ಇದ್ದಾರೆ, ಕೆಲವು ಕಡೆ ಅನುಷ್ಠಾನ ಮಾಡ್ತಾ ಇಲ್ಲ. ಹಾಗಾಗಿ ಸಂಬಂಧಪಟ್ಟ ಅಧಿಕಾರಿಗಳನ್ನೆಲ್ಲ ಕರೆದು ಪ್ರವಾಸೋದ್ಯಕ್ಕೆ ಸಂಬಂಧಪಟ್ಟಂತಹ ಯಾರಾದರೂ ಅಭಿವೃದ್ಧಿ ಕೆಲಸಗಳಿಗೆ ಕೈ ಇಕ್ಕಿದ್ರೆ ಸ್ಥಳೀಯ ಪ್ರಾಧಿಕಾರಗಳಿಗಿರುವಂತಹ ಅವಕಾಶವನ್ನು ಬಳಸಿಕೊಂಡು ನಿಯಮ ಸಡಿಲ ಮಾಡೋದನ್ನ ಅನುಷ್ಠಾನ ಮಾಡಲಿಕ್ಕೆ ಹೇಳಬೇಕು ಅನ್ನೋದೊಂದು. ಮತ್ತು ಮರವಂತೆ ಕಡಲ ತೀರದ ಪ್ರವಾಸೋದ್ಯಮಕ್ಕೆ ಮಂಜೂರಾಗಿರುವಂತಹ ಹಣವನ್ನು ಕೂಡಲೇ ಬಿಡುಗಡೆ ಮಾಡಿದ್ದೀರಿ, ಕಾಮಗಾರಿಯನ್ನು ಕೈಗೆತ್ತಿಕೊಳ್ಳ ಪಾರದರ್ಶಕವಾಗಿ ಅನ್ನೋದು ಮತ್ತೊಂದು. ಮತ್ತು ಆ ಸ್ಥಳಕ್ಕೆ ತಾವು ಭೇಟಿ ಕೊಡಬೇಕು, ಒಂದ್ಸರಿ ಭೇಟಿ ಕೊಟ್ಟರೆ ಅದು ಪರಿಸ್ಥಿತಿ ತಮ್ಗೆ ಅರಿವಾಗುತ್ತೆ ಅನ್ನೋ ನಾನು ಇನ್ನೊಂದು ಯೋಚನೆ. ಕೊನೆಯದಾಗಿ, ನೀವು ಪ್ರವಾಸಿ ಮಿತ್ರ ಅಂತೇಳಿ ಯಾವ್ಯಾವ ಪ್ರವಾಸಿ ಸ್ಥಳ ಇರುತ್ತೆ, ಆ ಪ್ರವಾಸಿ ಸ್ಥಳದಲ್ಲಿ ನಿಮ್ಮ ಇಲಾಖೆಯಿಂದ ಪ್ರವಾಸಿ ಮಿತ್ರ ಅಂತೇಳಿ ಕೆಲವು ಸಿಬ್ಬಂದಿಗಳನ್ನು ನೇಮಕ ಮಾಡಿದ್ದೀರಿ ಅಲ್ಲಿಯ ಮುತುವರ್ಜಿಗಳನ್ನು ಗಮನಿಸಲಿಕ್ಕೆ. ಅವರಿಗೆ ತಮ್ಮ ಪೂರ್ಣ 30 ದಿವಸಗಳ ಕಾಲ ಕೆಲಸ ಸಿಗ್ತಾ ಇಲ್ಲ, 20-25 ದಿವಸ ಕೊಡ್ತಾರೆ ಇಲಾಖೆಯವರು, ನಮ್ಗೆ ತೊಂದರೆ ಆಗುತ್ತೆ ಅಂತಾರೆ. ಅದನ್ನು ಕೂಡ ಪರಿಶೀಲನೆ ಮಾಡಬೇಕು ಅಂತೇಳಿ ನಾನು ವಿನಂತಿ. ಸನ್ಮಾನ್ಯ ಅಧ್ಯಕ್ಷರೇ, ಮಾನ್ಯ ಶ್ರೀನಿವಾಸ ಪೂಜಾರಿಯವರು ಅಪೇಕ್ಷೆ ಪಟ್ಟಂತೆ ಆ ಸ್ಥಳಕ್ಕೆ ಭೇಟಿ ಕೊಡ್ತೀನಿ, ನಾವು ಅವ್ರ ಜೊತೆಯಾಗಿನೇ ಆ ಪರಿಶೀಲನೆಯನ್ನು ಮಾಡೋಣ. ಆದರೆ ಒಂದು ಮಾತು ಅವ್ರಿಗೆ ಹೇಳೋದಕ್ಕೆ ಬಯಸ್ತೀನಿ. ಅವರ ಕಳಕಳಿ, ಅವ್ರ ಪ್ರಶ್ನೆ ಕೇಳುವಾಗ ಅವ್ರ ಕಳಕಳಿ ಏನಿದೆ, ಈ ಬೀಚ್ಗಳಲ್ಲಿ CRZ ಕಾಯ್ದೆಯಿಂದ ಪ್ರವಾಸೋದ್ಯಮಕ್ಕೆ ತೊಂದರೆ ಆಗ್ತಾ ಇರತಕ್ಕಂಥದ್ದು, ತೊಂದರೆ ಆಯಿತು, ಅದು ಭಾಳ ದಿನ ಭಾಳ ವರ್ಷ ತೊಂದರೆ ಆಯಿತು. ಈಗ CRZ ಸ್ವಲ್ಪ ರಿಲ್ಯಾಕ್ಸ್ ಮಾಡಿದ್ದಾರೆ. ಹಾಗಾಗಿ ಯಾವ ರೀತಿಯಾಗಿ ಮತ್ತೆ ಅದಕ್ಕೆ ಪ್ರವಾಸೋದ್ಯಮಕ್ಕೆ ಆ ಭಾಗದಲ್ಲಿ ಹೆಚ್ಚು ಒತ್ತು ಕೊಡೋದಕ್ಕೆ ಸಾಧ್ಯತೆ ಪ್ರಯತ್ನ ಮಾಡ್ತೀವಿ, ತಮಗೂ ಗೊತ್ತಿದೆ. ಆಮೇಲೆ ನಮ್ಮಿಂದನೂ ಪ್ರಯತ್ನದಲ್ಲಿ ಕೊರತೆಗಳಾಗಿರ್ಬೋದು. 19 ಕೋಟಿ ರೂಪಾಯಿ CRZ ಏರಿಯಾದಲ್ಲೇ, ಕರಾವಳಿ ಪ್ರದೇಶದಲ್ಲೇ ಪ್ರವಾಸೋದ್ಯಮವನ್ನು ಅಭಿವೃದ್ಧಿ ಮಾಡೋದಕ್ಕಾಗಿ ಹಣ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿದ್ರು. ಆದರೆ ರಾಜ್ಯ ಸರ್ಕಾರ ಯಾವ ರೀತಿಯಲ್ಲೂ ಸಹಿತ ಆ CRZ ನಾಮ್ನೊಳಗೆ ಅದನ್ನು ತರೋದಕ್ಕಾಗಲಿಲ್ಲ. ಕೇಂದ್ರ ಸರ್ಕಾರದವರು ಆ ಹಣ ಖರ್ಚು ಮಾಡೋದಕ್ಕೆ ಒಪ್ಪಿಗೆ ಕೊಡಲಿಲ್ಲ, ಬಿಡುಗಡೆ ಆಗಿದ್ರು. ಅದರಿಂದ ಆ ಹಣ ವಾಪಸ್ ಕಳಿಸ್ಬೇಕಾಗಿ ಬಂತು. ಈಗ ಇಷ್ಟೆಲ್ಲ ಮಾತುಗಳು ನಡೀತಾವೆ. ನಿಮ್ಮ ಪ್ರಶ್ನೆ ಉದ್ದೇಶನೂ ಅದೇ ಇತ್ತು, ಕೇಂದ್ರ ಸರ್ಕಾರ ಎಷ್ಟು ಹಣ ಬಿಡುಗಡೆ ಮಾಡಿದೆ. ಅದರ ಅರ್ಥ ಕರ್ನಾಟಕ ಜನರಿಗೂ ಭಾಳಷ್ಟು ಹಣ ಬಿಡುಗಡೆ ಮಾಡಿರ್ತಾರೆ, ಇವರು ಕೆಲಸ ಮಾಡೋರು ಮಾಡಿಲ್ಲ. ಶ್ರೀನಿವಾಸ ಪೂಜಾರಿ ಅವರು ಹಿಂದೆ ಮಂತ್ರಿಗಳಾಗಿದ್ದಾಗ, ಜಿಲ್ಲಾ ಮಂತ್ರಿಗಳಾಗಿದ್ದಾಗ ಆ ಪ್ರವಾಸೋದ್ಯಮಕ್ಕೆ ಕೇಂದ್ರದಿಂದ ಬಂದಿರತಕ್ಕಂಥ ಹಣ ಖರ್ಚು ಮಾಡಲಿಲ್ಲ ಅನ್ನುವಂಥ ಟೀಕೆಯನ್ನು ಅವರಿವ್ರು ಮಾಡಿರ್ಲಿಕ್ಕೆ ಸಾಕು. ಆದರೆ ಅಧ್ಯಕ್ಷರೇ, ನಾನು ಭಾಳ ನೋವಿನಿಂದ ಹೇಳ್ತೀನಿ, ಕಳೆದ ಐದು ವರ್ಷಕ್ಕೆ 12 ವರ್ಷದಿಂದ ಅದು 19 ಕೋಟಿ ರೂಪಾಯಿ ಆ CRZ್ಗೇನು
ಏರಿಯಾಕೇನು ರಿಲೀಸ್ ಮಾಡಿದ್ರಲ್ಲ ಕರಾವಳಿ ಪ್ರದೇಶಕ್ಕೆ, ಅದನ್ನು ಬಿಟ್ಟರೆ ಒಂದು ನಯಾ ಪೈಸ ಕೇಂದ್ರ ಸರ್ಕಾರದವರು ಪ್ರವಾಸೋದ್ಯಮ ಅಭಿವೃದ್ಧಿಗೆ ಬಿಡುಗಡೆ ಮಾಡಲಿಲ್ಲ. ನಾನು ಕಿಶನ್ ರೆಡ್ಡಿ ಅವರನ್ನ, ಏನು ಪ್ರವಾಸೋದ್ಯಮ ಸಚಿವರಿದ್ದಾರೆ ಕೇಂದ್ರದಲ್ಲಿ, ಅವ್ರನ್ನ ಭೇಟಿಯಾಗೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಆದಷ್ಟು ಬೇಗ ಅವ್ರನ್ನ ಹೋಗಿ ಭೇಟಿಯಾಗ್ತೀನಿ. ಈ ಸದನದ ಸಹಾಯವನ್ನು ಕೇಳ್ತೀನಿ, ನಿಮ್ಮೆಲ್ಲರದ್ದು ಸಹಾಯ ಕೇಳ್ತೀನಿ. ಕೇಂದ್ರ ಸರ್ಕಾರ ಕರ್ನಾಟಕದ ಪ್ರವಾಸೋದ್ಯಮ ಅಭಿವೃದ್ಧಿಗಾಗಿ ವಿಶೇಷವಾಗಿರ್ತಕ್ಕಂಥ ಹಣ ಬಿಡುಗಡೆ ಮಾಡಲಿ. ಉಳಿದೆಲ್ಲ ಅದಕ್ಕೆ ಮಾಡಿದ್ದಾರೆ, ತೆಲಂಗಾಣಕ್ಕೆ ಮಾಡಿದ್ದಾರೆ, ಆಂಧ್ರಕ್ಕೆ ಮಾಡಿದ್ದಾರೆ, ಬೇರೆ ಬೇರೆ ರಾಜ್ಯಗಳಿಗೆ ಮಾಡಿದ್ದಾರೆ. ಆದರೆ ನಮ್ಮ ರಾಜ್ಯಕ್ಕೆ, ಪ್ರವಾಸೋದ್ಯಮಕ್ಕೆ ಕೇಂದ್ರ ಸರ್ಕಾರ, ಈಗ G20 ಮಾಡ್ತೀವಿ, ಇಷ್ಟೆಲ್ಲ ಆಸಕ್ತಿ ವಹಿಸಿ ನಾವು G20 ಮಾಡ್ತಾ ಇದ್ದೀವಿ. ಈ G20 ಮಾಡುವಾಗಲೂ ಸಹಿತ ನಮಗೆ ವಿಶೇಷ ಅನುದಾನ ಹರಿದು ಬರಲಿಲ್ಲ ಅಂದರೆ, ಈ ರೀತಿ ಆದಾಗ ಡೆವಲಪ್ಮೆಂಟ್, ಅಭಿವೃದ್ಧಿ ಕೆಲಸ ಕುಂಠಿತ ಆಗ್ತಾವೆ. ಆದ್ದರಿಂದ ನಾನು ಈ ಸದನದ ಮೂಲಕ ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ ಹಾಗೂ ವಿನಂತಿ ಮಾಡ್ತೀನಿ, ನಮ್ಮ ಪ್ರವಾಸೋದ್ಯಮ ಅಭಿವೃದ್ಧಿಗೆ ವಿಶೇಷ ಅನುದಾನವನ್ನು, ಹಣವನ್ನು ಬಿಡುಗಡೆ ಮಾಡಲಿ. ಎರಡನೇದು, ತಾವು ಏನು ಕೇಳಿದ್ರಿ, ಈ ಕರಾವಳಿ ಪ್ರದೇಶದಲ್ಲಿ ಅಭಿವೃದ್ಧಿಪಡಿಸೋದಕ್ಕೆ ವಿಫುಲವಾಗಿರ್ತಕ್ಕಂಥ ಅವಕಾಶಗಳಿವೆ. ಆ ಅವಕಾಶಗಳನ್ನು ಉಪಯೋಗ ಮಾಡಿಕೊಂಡು ನಮ್ಮಲ್ಲಿರ್ತಕ್ಕಂಥ ಏನು ಆರ್ಥಿಕ ಇತಿಮಿತಿ ಇದೆ ಅದನ್ನು ಗಮನದಲ್ಲಿಟ್ಟುಕೊಂಡು PPP ಮಾಡೆಲ್ ಮೇಲೂ ಸಹಿತ ಮಾಡೋದಕ್ಕೆ ನಾವು ಚಿಂತನೆ ಮಾಡ್ತಾ ಇದ್ದೀವಿ. ಆ ಕೆಲಸ ನಾವು ಬರೋ ದಿವಸಗಳಲ್ಲಿ ಕೈಕೋತೀವಿ. ನಾನು HK ಪಾಟೀಲ್ರಿಗೆ ಬಹಳ ಪ್ರೀತಿಯಿಂದ 39 ಕ್ರಮಾಂಕದಲ್ಲಿ 9 ಕೋಟಿ ರೂಪಾಯಿ ಹಣ ಬಿಡುಗಡೆ ಆಗಿದೆ, ಕಾಮಗಾರಿಯನ್ನ ತಡ ಆಗಿದೆ, ಕಾಮಗಾರಿ CRZ ಸಮಸ್ಯೆಯಿಂದಾಗಿ ಕಾಮಗಾರಿ ತಡ ಆಗಿರುವುದು. ಈಗ ನಿಯಮದಲ್ಲಿ ಬದಲಾವಣೆಯಾಗಿ 500 ಮೀಟರ್ನಿಂದ 200 ಮೀಟರ್ಗೆ ಆಗಿರೋದ್ರಿಂದ ಕೂಡಲೇ ಕಾಮಗಾರಿ ಕೈಗೆತ್ತಿಕೊಳ್ಳಿ ಅಂತ ವಿನಂತಿ ಮಾಡಲಿಕ್ಕೆ ಪ್ರಶ್ನೆಯನ್ನು ಕೇಳಿದ್ದು. ನನ್ನ ದುರಾದೃಷ್ಟಕ್ಕೆ ಅವರು ಕೇಂದ್ರ ಸರ್ಕಾರ ದೂರ್ಲಿಕ್ಕೆ ಕೊಟ್ಟರು ಅಂತ ನನಗೆ ಗೊತ್ತಿರಲಿಲ್ಲ. ನಾನು ಅವರಿಂದ ಈ ಮಾತನ್ನ ನಿರೀಕ್ಷೆ ಮಾಡಿರಲಿಲ್ಲ. ಸ್ವಾಭಾವಿಕವಾಗಿ ಒಂದು ರೀತಿ ಏನಾಗಿದೆ ಅಂದ್ರೆ, ಈ ಹಿರಿಯಕ್ಕನ ಚಾಳೆ ಮನೆ ಮಂದಿಗೆಲ್ಲ ಅಂತೇಳಿ ನಮ್ಮ ಕಡೆ ಒಂದು ಗಾದೆ ಉಂಟು. ನಾನು HK ಪಾಟೀಲ್ರಿಂದ ತುಂಬಾ ಪ್ರೀತಿಯ ಮಾತುಗಳನ್ನು ನಿರೀಕ್ಷೆ ಮಾಡಿದ್ದೆ. ಕೇಂದ್ರ ಸರ್ಕಾರ ಎಷ್ಟು ಹಣವನ್ನು ರಾಜ್ಯ ಸರ್ಕಾರಕ್ಕೆ ಬಿಡುಗಡೆ ಮಾಡಿದೆ, ಪ್ರವಾಸೋದ್ಯಮ ಇಲಾಖೆಯಲ್ಲಿ ಆಗಿರುವಂತಹ ಅಭಿವೃದ್ಧಿಗಳೇನು ಅನ್ನೋದನ್ನ ತಾವು ಅವಕಾಶ ಕೊಟ್ಟರೆ ಮತ್ತೆ ಎಷ್ಟು ಬೇಕಾದ್ರೂ ಚರ್ಚೆ ಮಾಡೋಣ. ಕೇಂದ್ರ ಸರ್ಕಾರ ಏನೇನು ಕೊಟ್ಟಿದೆ ಅಂತ ಮಾಹಿತಿ ನನ್ನ ಕೈಲೂ ಇದೆ, ನನ್ನ ಜಿಲ್ಲೆಗೆ ನನ್ನ ರಾಜ್ಯಕ್ಕೆ ಏನೇನು ಕೊಟ್ಟಿದೆ ಅಂತ ಮಾಹಿತಿಗಳು ನನ್ನ ಕೈಲೂ ಇದೆ. ನಾನು ಇದಕ್ಕೆ ಸೀಮಿತವಾಗಿ ನಾನು ಅವರಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ, ದಯವಿಟ್ಟು ತಾವು ಸ್ಥಳ ಪರಿಶೀಲನೆ ಮಾಡಿ ಬಿಡುಗಡೆ ಆಗಿರುವಂತಹ ಹಣವನ್ನು ಖರ್ಚು ಮಾಡಲಿಕ್ಕೆ ಸರ್ಕಾರ ಅಧಿಕೃತವಾದ ಆದೇಶ ಕೊಡಿ. ಸ್ಥಳೀಯ ಪ್ರಾಧಿಕಾರಿಗಳಿಗೆ ಕೊಟ್ಟಿರುವಂತಹ ಕಡಿತ ಇದೆಯಲ್ಲ 500 ಮೀಟರ್ನಿಂದ 200 ಮೀಟರ್ಗೆ, ಅದನ್ನ ಅನುಷ್ಠಾನ ಮಾಡಬೇಕು. ಮತ್ತು ಪ್ರವಾಸಿ ಮಿತ್ರ ಏನು ಕಡಿಮೆ ಆಗಿದೆ ದಿವಸ ಅಂತಾರೆ, ಅವರಿಗೆ ಹೆಚ್ಚು ಅನುಕೂಲಗಳನ್ನು ಮಾಡಿಕೊಡಿ. ಇದಕ್ಕೆ ಸಂಬಂಧಪಟ್ಟಂತೆ ಸಭೆ ಕರೆಯಿರಿ, ಸ್ಥಳಕ್ಕೆ ಬನ್ನಿ ಅಂತೇಳಿ ಮಾತ್ರ ನನ್ನ ವಿನಂತಿ. ತಪ್ಪು ಅಭಿಪ್ರಾಯ ಒಬ್ಬರು ಸಭಾಧ್ಯಕ್ಷರು ಇದರಲ್ಲಿ ಒಂದೇ ಕೋಟಿ ರೂಪಾಯಿ ಸಾಗರ ಯೋಜನೆಯಲ್ಲಿ ಬಂದಿರತಕ್ಕಂಥದ್ದು ನನ್ನೆ ಕೂಡ ನಾನು ಡಿಬೇಟ್ ಮಾಡಿದ್ದೆ. 400 ಕೋಟಿ ರೂಪಾಯಿನಲ್ಲಿ ತರೋದಕ್ಕೆ ಪ್ರಯತ್ನ ಮಾಡಿಸಿದ್ದೆ. ಸಭಾಪತಿಗಳೇ, ನೂತನ ಸರ್ಕಾರದಲ್ಲಿ ಸಚಿವರಾಗಿರ್ತಕ್ಕಂಥ ಯೋಜನಾ ಸಚಿವರಾಗಿರ್ತಕ್ಕಂಥ ಸನ್ಮಾನಿ ಸುಧಾಕರ್ ಅವರನ್ನು ಸಭೆಗೆ ಪರಿಚಯ ಮಾಡ್ತಾ ಇದೆ. ಆದ್ರೆ ಒಂದು ಒಂದು ಮಾನ್ಯ ಸಚಿವರುಗಳಲ್ಲಿ ಒಂದು ವಿನಂತಿ ಇದೆ, ಸಚಿವರಿಗಾದ ಮೀಸಲಾಗಿರುವಂತಹ ಜಾಗಗಳಿದೆ, ತಾವು ಪರಿಚಯ ಮಾಡ್ಕೊಳ್ಬೇಕಾದ್ರೆ ತಾವು ಆ ಜಾಗದಲ್ಲಿ ಕೂತ್ಕೊಂಡು ಪರಿಚಯ ಮಾಡಿದ್ರೆ ಸೂಕ್ತ, ಇದು ಸದಸ್ಯರ ಜಾಗದಲ್ಲಿ ಕೂತ್ಕೊಂಡು ಪರಿಚಯ ಆಗೋದು ಅಷ್ಟು ಸೂಕ್ತ ಅಲ್ಲ ಅಂತ ನನಗೆ ಅನ್ಸುತ್ತೆ. ದಯವಿಟ್ಟು ಇರ್ತಾರೆ ಆಮೇಲೆ ತದನಂತರ, ಈಗ ಪರಿಚಯ ಮಾಡ್ಕೊಳ್ಬೇಕಾದ್ರೆ ತಾವು ತಮ್ಮ ಇದ್ರಲ್ಲಿ ಹೋಗಿ ಪರಿಚಯ ಮಾಡ್ಕೊಳ್ಳೋದು ಸರಿ ಅನ್ಸುತ್ತೆ. ಸರಿ, ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.